ಕುಲ ತಿಲಕಗಳ ಲೇಖಾಯುಕ್ತ ಎತ್ತ ತಾಯಿಗೂ ಒತ್ತ ಮಣ್ಣಿಗೂ ಮುಗಿಗಳಾಗಿ ನಿಂತ ಉಚ್ಚಂಗಿ ಈ ಮದಕರಿ ಎಂದು ಯಾರನ್ನು ಏನನ್ನು ಬೇಡಿದವನಲ್ಲ. ಆದರೆ ಇಂದು ನಿನ್ನ ಅನುಗ್ರಹವನ್ನು ಬಯಸಿ ಬಂದಿರುವೆ. ದಿಕ್ಕಿಲ್ಲದ ಸಿಂಹಾಸನಕ್ಕೆ ದುರ್ಗದ ಕೋಟೆಯ ಕಳಶವನ್ನು ಕಾಪಾಡಲಿಕ್ಕೆ ಪ್ರಪಂಚ ಜ್ಞಾನವನ್ನು ಅರಿಯದ ಹಸುಳೆಯನ್ನು ಕರೆತಂದು ಈ ಮಣ್ಣಿನ ಒಡೆಯ ಎಂದ ಪಟ್ಟಾಭಿಷೇಕ ಮಾಡಿದ ಆ ಕ್ಷಣದಿಂದ ಈ ಕ್ಷಣವರೆಗೂ 24 ವರ್ಷಗಳ ಕಾಲ ನಮ್ಮವರನ್ನ ಈ ಮಣ್ಣನ್ನ ಶತ್ರುಗಳಿಂದ ಕಾಪಾಡಲು ಹಗಲಿರುಳು ನಮಗೆ ಬೆಂಗಳೂರಾಗಿ ಕಾಯುತ್ತೇವೆ. ಎರಡು ಸಂವತ್ಸರಗಳಿಂದ ಸತತವಾಗಿ ನಡೆಯುತ್ತಿರುವ ಈ ಯುದ್ಧದಲ್ಲಿ ಬಂಡೆ ಕಲ್ಲುಗಳು ರಕ್ತದಿಂದ ಎಪ್ಪುಗಟ್ಟಿ ಕಾಲಿಟ್ಟಲ್ಲಿ ನಮ್ಮ ಪಾದಗಳಿಗೆ ರಕ್ತಾಭಿಷೇಕವಾಗುತ್ತೆ. ಮಕ್ಕಳನ್ನು ಕಳೆದುಕೊಂಡ ತಾಯಂದಿರ ರೋದನೆ, ತಮ್ಮವರನ್ನು ಯುದ್ಧದಲ್ಲಿ ಕಳೆದುಕೊಂಡ ಹೆಂಗಸರ ಗೋಳು, ಕಿವಿಗೊಟ್ಟಲ್ಲಿ ರಣಕಾಳೆ ಜಯಂಕಾರ, ಅಂದಿನ ಕಾರ್ಪರ್ಚನ ಇಂದಿನ ಐದರಾಳಿಯಾಗಿ ಪುನರ್ಜನ್ಮ ಪಡಿ ಬಂದಾನೆ. ಹಾಗೆ ಜನ್ಮ ಎತ್ತಿ ಬಂದವನಿಗೆ ಮದಸಿದ ಆನೆಗಳನ್ನು ಮದವನಿಗಿಸಿ ಮದಕರಿಗಳೆಂಬ ಖ್ಯಾತೆಯನ್ನು ತಂದವರಿಗಾಗೆ ಉಳಿಸುವುದ ಚಿತ್ರನಾಯಕ ನಮ್ಮ ವಂಶದ ಮೂಲಕಾರಕ. ಶತ್ರುಗಳ ಪಾಯಕ್ಕೆ ನುಗ್ಗಿ ಶತ್ರು ನರಸಿಂಹನ ಪಟ್ಟದ ಕುದುರೆಯನ್ನು ಆರಿಸಿಕೊಂಡು ಬಂದ ಅರಭಯಂಕರಿ ಮೋಟಗೈ ತಿಮ್ಮಣ್ಣ ನಮ್ಮ ವಂಶದ ದೊಡ್ಡಣ್ಣ. ದೇವಪುರದ ಕೋಟೆಯಿಂದ ಹಿಡಿದು ಹರಪ್ಪನಲ್ಲಿ ಕೋಟೆಯವರೆಗೂ ತನ್ನ ಆಧಿಪತ್ಯವನ್ನು ವಿಸ್ತರಿಸಿ ತರೆಕರೆಯ ದಂಡನ್ನು ಒಡೆದೋಡಿಸಿದ ಗಾತ್ರಿಗಳ ಎಂಬುಲಿ ಕಸ್ತೂರಿನಿಂದ ತಿಲಕ ನಮ್ಮ ವಂಶದ ಕೀರ್ತಿ ತಿಲಕ. ತನ್ನ ಗಂಡುಗಡದಲ್ಲಿಂದಲೇ ಶತ್ರುಗಳ ಶಿರಸ್ಸುಗಳನ್ನು ಚೆಂಡಾಡಿ ತನ್ನ ಪರಾಕ್ರಮವನ್ನು ಇಡೀ ಕರುನಾಡಿಗೆ ಸಾರಿದ ಗಂಡುಗಡಲೆಯ ಸರ್ಜ ಇಮ್ಮಡಿ ಮದಕರಿ ಗೋಪಾಲ ಸಮರದೋಳ ಹಿಡಿದ ಕತ್ತಿಯನ್ನು ಕೆಳಗಿಳಿಸದೆ ಸದಾ ಶತ್ರುಗಳ ರಕ್ತದಿಂದಲೇ ತನ್ನ ಕತ್ತಿಗೆ ರಕ್ತಾಭಿಷೇಕ ಮಾಡಿಸಿ ವೀರ ವಿಜಯನಂತೆ ಮಿಂಚಿದ ರಾಜ ಭಿಕ್ಷೆಯಂತೆ ಬರಮಣ್ಣ ನಾಯಕ ನಮ್ಮ ನಾಯಕರ ಕುಲ ತಿಲಕ. ಇಂತಹ ರಣಕಲಿಗಳ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಕಾಮಗೇತಿ ಕುಲತಿಲಕ ಗಂಡರ ಗಂಡ ರಣಪ್ರಚಂಡ ಗಂಡುಗೊಡಲೆಯ ಬಂಡ.
ರಾಜವೀರ ಮದಕರಿ ನಾಯಕ ಯಾರೆಂಬುದನ್ನು ಆ ಸೀಳುನಾಯಿ ನವಾಬನಿಗೆ ತೋರಿಸುವ ಕಾಲ ಹತ್ತಿರ ಬರುತ್ತಿದೆ. ಅಂದು ನಿನ್ನ ಮಗ ತನ್ನ ಪುರುಷನು ಶತ್ರುಗಳ ರಕ್ತದಿಂದಲೂ ತೊಳೆದು ನಿನ್ನ ಕೀರ್ತಿಯನ್ನು ಬೆಳೆಸಿದಂತೆ ಇಂದು ನಿನ್ನ ಕ್ಷೇತ್ರವನ್ನು ತನ್ನ ಕಾಲುಗಳಿಂದ ಕಳಂಕಗೊಳಿಸಿರುವ ನವಾಬನ ತಲೆಯನ್ನು ತಂದು ಈ ನಿನ್ನ ಪಾದಗಳಿಗೆ ಮುಡಿಪಾಗಿಡುವೆ. ದುರ್ಗದ ಕೋಟೆಯನ್ನು ಬೆಲ್ಲದ ಅಚ್ಚಂದು ತಿಳಿದು ಜಲ್ಲು ಸುರಿಸುತ್ತ ನೊಣ ಇರುವೆ ಕರೆಗೊಟ್ಟಗಳಾಗಿ ಹಿಂಡು ಕಟ್ಟಿಕೊಂಡು ಬಂದವರಿಗೆ ಇದು ಬೆಲ್ಲದ ಅಚ್ಚರ ಗಂಡು ನೆಟ್ಟಿದ ನಾಡಿನ ಬಂಡೆ ಕಲ್ಲುಗಳೆಂದು ತೋರಿಸಿ ಜಲ್ಲು ಸುರಿಸುತ್ತಿರುವ ನಾಲಿಗೆಯನ್ನು ಕೊಯ್ದು ಕಡ ಎತ್ತಿಸಲು ಬಂದವರ ಹಲ್ಲನ್ನು ಮುರಿದು ನವಾಬನ ತಲೆಯನ್ನು ತಂದು ನಿನ್ನ ಅಂಗೈಯಲ್ಲಿ ತೂಕ ಹಾಕುತ್ತೇನೆ. ಇಲ್ಲ, ಈ ದುರ್ಗದ ಮಾನಾಪಮಾನದ ಪ್ರಶ್ನೆಗೆ ನಾನೇ ಉತ್ತರಿಸುತ್ತೇನೆ. ಚಿನ್ಮುಲಾದ್ರಿಗೆ ಒದಗಿದ ಕೇಡನ್ನು ಪುರಸಮೇತ ಕಿತ್ತೆಸಲು ವಿಧಿಲಿಖಿತದಂತೆ ಶುರುವಾದ ಈ ಕದನವನ್ನು ನಾನೇ ಅಂತಗೊಳಿಸುತ್ತೇನೆ. ಇಲ್ಲ, ರಣರಂಗದಲ್ಲಿ ರುಂಡಗಳನ್ನು ಚೆಂಡಾಡಿ ಶತ್ರುಗಳ ದೇಹದಿಂದ ಹರಿಯುತ್ತಿರುವ ಕೆಂಪು ನೀರಿನಿಂದ ಸ್ನಾನವನ್ನು ಮಾಡಿ ಈ ನನ್ನ ತಲೆಯನ್ನು ನಿನ್ನ ಪಾದಗಳಿಗೆ ಹೂವಾಗಿ ಅರ್ಪಿಸುತ್ತೇನೆ. ನ್ಯಾಯ, ನೀತಿ, ಧರ್ಮ, ವೀರ ಪರಾಕ್ರಮಗಳಿಗೆ ಲೋಕ ಪ್ರಸಿದ್ಧಿ ಪಡೆದ ಈ ದುರ್ಗದ ಮಣ್ಣಿನ ಮೇಲೆ ತಲೆ ಬಾಗಿ ನವಾಬನ ಆಳುವುದನ್ನು ನೋಡುವುದಕ್ಕಿಂತಲೂ ತಲೆ ಹೋದರೂ ಸರಿ ಈ ದುರ್ಗದ ಒಂದಡಿ ನೆಲವನ್ನು ಅವನಿಗೆ ಒಪ್ಪಿಸಲಾರೆ. ಕನ್ನಡದ ನೆಲ, ಕನ್ನಡದ ಜಲ, ಕನ್ನಡದ ಭಾಷೆ, ಕನ್ನಡದ ಉಳಿಗಾಗಿ ನನ್ನ ಮೈಯಲ್ಲಿ ಉಳ್ಳಾಗಿ ರಕ್ತವಿರುವವರೆಗೂ ಹೋರಾಡುತ್ತೇನೆ. ಎದುರಾಳಿಗಳ ರುಂಡಗಳನ್ನು ಚೆಂಡಾಡಿ ಈ ದುರ್ಗದ ಮಣ್ಣಿಗೆ ಅಭಿಷೇಕ ಮಾಡದೆ ಹೋದರೆ ನಾನು ಮದಕರಿ ನಾಯಕನೇ ಅಲ್ಲ. ಸತ್ಯಕ್ಕಾಗಿ ಹೋರಾಡಿದ ಸತ್ತರಿಚಂದ್ರ ವಿಶ್ವಾಮಿತ್ರನ ತಲೆಯನ್ನು ಕೆಡಿಸಿದ. ಧರ್ಮಕ್ಕಾಗಿ ಹೋರಾಡಿದ ಧರ್ಮರಾಯ ದುರ್ಯೋಧನನ ತಲೆಯನ್ನು ಕೆಡಿಸಿದ. ಕೇವಲ ಇಡೀ ಅನ್ನವನ್ನುಂಡ ಶಕುನಿ ಕೌರವರ ಕುಲವನ್ನೇ ತಲೆ ಕೆಡಿಸಿದ. ಭಕ್ತ ಪ್ರಹ್ಲಾದನ ಎದೆಯಲ್ಲಿ ಹೊತ್ತ ಶ್ರೀಹರಿ ಹಿರಣ್ಯಕಶಪನ ತಲೆಯನ್ನು ಕೆಡಿಸಿದ. ಅಂದಹಾಗೆ ಈ ಭೂಮಿ ಮೇಲೆ ಈ ಸಮುದ್ರದ ಆರ್ಭಟವನ್ನು ಕಂಡು ಆದಿಶೇಷನೇ ಪಾತಾಳಕ್ಕೆ ಅಡಿದು ಕುಳಿತಿರುವಾಗ ಕೇವಲ ಒಂದು ಹೊತ್ತಿನ ಅನ್ನಕ್ಕೂ ಗತಿಯಿಲ್ಲದ ಆ ಬಡವಿಕಾರಿ ಚೈತ್ರನನ್ನ ತಲೆ ಕೆಡಿಸಿದ್ದಾಳೆಂದರೆ ಕಾಲಾಯ ತಸ್ಮೈ ನಮಃ ಎಂದ ಹಾಗೆ ಈ ಸೃಷ್ಟಿಯೇ
ಕಾಲದ ಮೇಲೆ ನಿಂತಿದೆ. ಈ ಸೃಷ್ಟಿಯನ್ನು ಅದಲು ಬದಲು ಮಾಡುವ ಭೂಪ ಈ ಸಮುದ್ರ. ಪಂಚಭೂತಗಳೇ ನನ್ನ ಕೈಮಸ್ತಿ, ನವಗ್ರಹಗಳೇ ನನ್ನ ಸಿಂಹಾಸನದ ಮೆಟ್ಟಿಲು, ಪ್ರಕೃತಿಯೇ ನನ್ನ ಹಾರ್ಪಟ. ನಕ್ಷತ್ರದ ತಾರೆಯಂತೆ ಸುಂದರವಾಗಿ ಎಳೆಬಿಸಿಲಿಗೆ ಹೊಳೆಯುತ್ತಿರುವ ಈ ಸೌಂದರ್ಯದ ರಾಣಿಗಾಗಿ ನಾನು ಜಾತಕದ ಪಕ್ಷಿಯಂತೆ ಕಾದೆ. ಈ ಗರತಿ ರೂಪದ ನಾರೆ ಏನು ಇವಳ ಸೌಂದರ್ಯದ ದುಡ್ಡು. ಇವಳ ಸೌಂದರ್ಯದ ಮುಂದೆ ಆ ರಂಬೆ ಊರ್ವಶಿ ಮೇನಕೆಯರೆಲ್ಲ ಶೂನ್ಯ. ಇವಳ ಸೌಂದರ್ಯವನ್ನು ವರ್ಣಿಸಲು ಹರಿಹರ ಬ್ರಹ್ಮಾದಿಗಳಿಂದಲೂ ಸಾಧ್ಯವಿಲ್ಲ. ಇಂತಹ ಸೌಂದರ್ಯವತಿಯನ್ನು ಅನುಭವಿಸಲಿಕ್ಕೆ ಬಂದಿರುವೆ. ಇಂದು ಈ ಕರ್ನಾಟಕದ ಕಾಮನ ಪೂಜೆಗೆ ಈ ಸಿಡುಗುತನದ ರತಿದೇವಿ ಒಲೆಯಲೇಬೇಕು. ಈ ಮನ್ಮಥ ರಾಜನಿಗೆ ನಿನ್ನ ಸುಂದರವಾದ ಮುಖದರ್ಶನ ಮಾಡಿಸುವ ಚೆಲುವೆ. ನೀವು ದುರ್ಗಾ ಮಾತೆಯ ಪವಿತ್ರವಾದ ಈ ಗರ್ಭದ ಗುಡಿಯಲ್ಲಿ ಹೆಣ್ಣನ ಕಂಡು ಹೆಣ್ಣಿನ ಬಗ್ಗೆ ಅವ ಹೇಳಿದವಾಗಿ ಮಾತನಾಡ್ತಾ ಇದೆಯಲ್ಲ, ನೀನ್ ಯಾರು ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಯಾರು? ಅಖಂಡ ಭೂಮಂಡಲದಲ್ಲಿ ವೀರಾಧಿವೀರನಂತೆ ಮೆರೆಯುತ್ತಿರುವ ಈ ಗಂಡುಗಲಿಯನ್ನು ಯಾರು ಎಂದು ಕೇಳುವಷ್ಟು ಸತ್ಯನೇ ನಿನಗೆ? ನನ್ನ ಹೆಸರು ಕೇಳಿದರೆ ಸಾಕು, ಭೂಮಂಡಲದಲ್ಲಿ ನೆಲೆಸಿರುವ ಭೂಗರ್ಭಗಳೇ ಭೇದಿಸಿ ಜ್ವಾಲಾಮುಖಿಯಂತ ಬೆಂಕಿಯ ಕಿಡಿಗಳನ್ನೇ ಉಗುಳುತ್ತವೆ. ಕಾರ್ಮರದ ಕಗ್ಗತ್ತಲೆಯ ಕಾಡಿನಲ್ಲಿ ವಿಷ ತುಂಬಿದ ವಿಷಸರ್ಪಗಳು ಬೆಳಕನ್ನರಿಯದೆ ಹುತ್ತವನ್ನು ಸೇರಿಕೊಳ್ಳುತ್ತವೆ. ಓಲೆ ಸಿಂಹ ಶಾಂತುಗಳು ಗುಡಿ ಗವಿ ಗಮಾರವನ್ನು ಸೇರಿಕೊಳ್ಳುತ್ತವೆ. ಈ ಗಂಡುಗಲಿಯನ್ನು ಮಟ್ಟ ಹಾಕುವ ಗಂಡು ಈ ಭಾರತ ಖಂಡದಲ್ಲಿ ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಸಂಚ ಮಾಡಿದರೆ ಶಕುನಿಯ ಕಾರಸ್ಥಾನದಲ್ಲಿ ಶ್ರೀಕೃಷ್ಣನಂತೆ ಕಾರ್ಯ ಸಾಧಿಸೋ ಕಲೆಗಾರ.
ಅನ್ಯಾಯವೆಂಬ ಬುನಿಯಾದಿ ಹಾಕಿ ಅತ್ಯಾಚಾರವೆಂಬ ಶಯನ ಮಂದಿರ ಕಟ್ಟಿ ಆ ಮಂದಿರದಲ್ಲಿ ನನ್ನ ಕಾಮದಾಹವನ್ನು ತೀರಿಸಿಕೊಳ್ಳೋ ಅತಿ ಕಾಮುಕ ಇವನು. ಚೈತ್ರ, ಪ್ರತಿದಿನ ಸೂರ್ಯೋದಯದಿಂದ ಹಿಡಿದು ಸೂರ್ಯಾಸ್ತಮನವಾಗುವವರೆಗೂ ನಾನು ನಡೆಸುವ ರಾಜವೈಭೋಗವನ್ನು ಕಂಡು ಮನಸ್ಸಿಗೆ ಬಂದ ಬಳಿಕ ಕಣ್ಣಂಚಿನಲ್ಲಿ ಸನ್ನೆ ಮಾಡಿ ಕರೆದರೆ ಸಾಕು, ಓಡೋಡಿ ಬಂದು ಈ ಸಮುದ್ರನ ತೋಳತಕ್ಕೆಯಲ್ಲಿ ಮಿಂದು ಹೋಗುವ ಹೆಣ್ಣುಗಳಿಗೆ ಏನು ಬರಲಿಲ್ಲ. ಈ ರಸಿಕನಿಗೆ ಸುತ್ತ 10 ಹಳ್ಳಿಗಳಿಗೆ ಜಮೀನಿದ್ದ, 100 ಕೋಟಿ ರೂಪಾಯಿಗಳಿಗೆ ಒಡೆಯ, ಅಡ್ಡಿಯಿಂದ ಮುಡಿಯವರೆಗೂ ಬಂಗಾರವನ್ನು ಹಾಕಿಕೊಂಡು ಬರೆಯುತ್ತಿರುವ ಬಂಗಾರದೊಡೆಯ. ದಿನ ಬೆಳಗಾದರೆ 100 ನದಿಗಳು ಸಮುದ್ರವನ್ನು ಸೇರಿದಂತೆ ಈ ಸಮುದ್ರನ ಅರಮನೆಗೆ ಪ್ರತಿದಿನ ಒಂದು ಹೆಣ್ಣು ಬಂದು ಸೇರಲೇಬೇಕು. ತಿಳಿತಾನೆ ಈ ಕಲಿಯುಗದ ಕುಬೇರನ ಸಂಗತಿ. ಇಷ್ಟೊಂದು ಹೆಸರಿರುವ ನಿನಗೆ ನನ್ನ ಬಳಿ ಬರಲು ಕಾರಣ? ಕಾರಣ ವಿನಾಕಾರಣವಾಗಿ ಯಾವ ಹೆಣ್ಣಿನ ಹತ್ರ ಸೆಳೆಯಲಾರ? ಈ ಕಲಿಯುಗದ ಭೂಪತಿ ರಂಬೆ ಅಂತ ಸೌಂದರ್ಯವತಿ ನಿಂತಿರುವ ಈ ಸೌಂದರ್ಯವತಿಯನ್ನು ಅಡ್ಡಿಯಿಂದ ಮುಡಿಯವರೆಗೂ ಅನುಭವಿಸಲಿಕ್ಕೆ ಬಂದಿರುವೆ. ಚೈತ್ರ, ನಿನ್ನ ಮುಂದೆ ನಿಂತಿರುವ ಈ ಕೋಟ್ಯಾಧಿಪತಿಯ ತೋಳೆತಕ್ಕೆಗೆ ಹಾರಿಬ. ಈ ಸಮುದ್ರದ ಸಾಮ್ರಾಜ್ಯದಲ್ಲಿ ಕೊನೆಯವರೆಗೂ ಮಹಾರಾಣಿಯಾಗಿ ಮೆರೆದಾಡಬಹುದು. ಬಾರೇ ಬಾ, ನನ್ನೆದೆಯಲ್ಲಿ ಉಕ್ಕಿ ಹರಿಯುತ್ತಿರುವ ಕಾಮಜ್ವಾಲೆಯನ್ನು ತೀರಿಸುವ ಸುಂದರಿ ಬಾ. ಕಂಡ ಕಾಮುಕರ ಕಾಮದಾಹವನ್ನ ತೀರಿಸೋದಕ್ಕೆ ನಾನೇನು ಸೋಳೆ ಅಲ್ಲ, ನೀನು ಬಿಸಾಕ್ತಿಯಲ್ಲ. ಆ ಹಣಕ್ಕೆ ತಲೆಬಾಗಿ ನಿನ್ನಂತ ಕಾಮುಕನಿಗೆ ದೇಹವನ್ನ ಅರ್ಪಿಸ್ತಾರಲ್ಲ, ಅಂತವರ ಬಳಿ ಹೋಗಿ ಅಂತ ಸೋಳೆಯ ಹತ್ತಿರ ಈ ನಿನ್ನ ಆದರೆ ನಿನ್ನಲ್ಲಿ ಸಿಗುವಂತ ಸುಖ ಅವರಲ್ಲೆಲ್ಲೇ ಉಂಟು ನೋಡು. ನನ್ನೆದೆಯಲ್ಲಿ ತುಂಬಿ ಹರಿಯುತ್ತಿರುವ ಪ್ರೀತಿಯನ್ನು ಯಾರು ಅರ್ಥ ಮಾಡಿಕೊಂಡಿಲ್ಲ, ಆದರೆ ನೀನು ನನ್ನನ್ನು ಅರ್ಥ ಮಾಡಿಕೊಂಡಿರುವೆ. ಅದಕ್ಕಾಗಿ ಹೇಳುತ್ತಿರುವೆ, ಈ ಪ್ರಶಾಂತಮಯ ವಾತಾವರಣದಲ್ಲಿ ನೀನಾಗಿಯೇ ಬಂದು ನನ್ನ ಆಸೆಯನ್ನು ತೀರಿಸಿಕೊಡು. ಇಲ್ಲ ಬಲವಂತವಾಗಿ ನಾನೇ ನಿನ್ನ ಮೈ ಮೇಲೆ ಬಿದ್ದು ಬಲತ್ಕರಿಸಬೇಕಾಗುತ್ತದೆ. ದೂರ ನಿಂತು ಮಾತನಾಡೋ ದುರಾತ್ಮ. ವಿನಯವಾಗಿ ಹೇಳ್ತಾ ಇರುವೆ, ಸುಮ್ಮನೆ ಇಲ್ಲಿಂದ ಹೊರಟೋಗು. ಏಕೆಂದರೆ ಒಂದು ಹೆಣ್ಣನ್ನ ಕಂಡು ಆ ಹೆಣ್ಣಿಗೆ ಮರ್ಯಾದೆ ಕೊಟ್ಟು ಮಾತನಾಡಲಾರದ ನಿನ್ನಂತ ಗಂಡಸು ನನ್ನಂತ ಪಾಲಿಗೆ ಯಾವತ್ತೂ ಕೂಡ ಷಂಡ. ಏನು ಮುಂದೆ ಆದ್ರೂ ಒಂದು ಹೆಣ್ಣನ್ನ ಕಂಡು ಮರ್ಯಾದೆ ಕೊಟ್ಟು ಮಾತನಾಡುವುದನ್ನ ಕಲೆ. ಮುಚ್ಚೆ ಬಾಯಿ, ಮರ್ಯಾದೆ. ಅಂದ ಚಂದದ ಸೀರೆಯನ್ನು ತಲೆ ತಗ್ಗಿಸಿ ನಡೆಯುತ್ತಿರುವ ನವಯೌವನದ ನಾರಿಯರಿಗೆ ಮರ್ಯಾದೆ ಕೊಟ್ಟರೆ ಈ ಕಲಿಯುಗದ
ಜೈಮಾನದಲ್ಲಿ ಹುಟ್ಟಿದವನಲ್ಲ, ಈ ಕಲಿಯುಗದ ಕಿರಾತಕ. ಮಾತು ಮಾತಿಗೆ ಸಮಯ ಹಾಳು ಮಾಡದೆ ನನ್ನ ಇಚ್ಛೆಯನ್ನು ಪೂರೈಸುತ್ತಾರೆ. ಒಂಟಿ ಹೆಣ್ಣು ಸಿಕ್ಕಿದ್ದಾಳೆ ಅಂತ ಅವಳೆಲ್ಲ ಬಲಾತ್ಕಾರ ಮಾಡೋದಕ್ಕೆ ಬಂದಿದ್ದೆಲ್ಲ ನೀನು ಒಬ್ಬ ಗಂಡಸೇನು? ನಾಚಿಕೆ. ಪ್ರಾಯದ ಗಂಡಿನ ಕೈಗೆ ಪ್ರಾಯದ ಹೆಣ್ಣು ಸಿಕ್ಕಾಗ ನಾಚಿಕೆ ಪಟ್ಟುಕೊಂಡರೆ ನಮ್ಮಂತ ರಸಿಕರಿಗೆ ಸುಖ ಸಿಗುವುದು ಯಾವಾಗ? ಆಸಿದ ಕಾಮಕ್ಕಾಗಿ ಕಂಗೆಟ್ಟಿರುವ ಈ ಮಕ್ಕಳಿಗೆ ಕಾಮದ ಅರಗಿಣಿ ನೀನಾದರೆ ಈ ಸಮುದ್ರದ ಸಾಮ್ರಾಜ್ಯವನ್ನೇ ನಿನಗೆ ಕೊಟ್ಟು ನನ್ನ ಪಟ್ಟದ ಹರಸಿಯನ್ನಾಗಿ ಮಾಡಿಕೊಳ್ಳುತ್ತೇನೆ. ಆಲೋಚನೆ ಮಾಡು. ನನ್ನ ಆಸೆಯನ್ನು ಪೂರೈಸುವ ಲೇ ಕಾಮ ಪಿಚಾಚಿ, ಹೆಣ್ಣಿಗೆ ಸೌಂದರ್ಯ ಎನ್ನುವುದನ್ನ ಆ ದೇವರು ವರವಾಗಿ ಕೊಟ್ಟಿದ್ದಾನೆ. ಅದನ್ನ ಒಪ್ಪಿಗೆಯಿಂದ ಅನುಭವಿಸಬೇಕೇ ವಿನಃ ಬಲವಂತವಾಗಿ ಅದನ್ನ ಪಡೆಯೋದಕ್ಕೆ ಒಬ್ಬಾನಕನ ಶತಮೂರ್ಖ. ಮುಚ್ಚ ಬಾಯಿ ಮುಚ್ಚನ್ನೇ. ಈ ಸಮುದ್ರದ ಹೆಸರು ಕೇಳಿದರೆ ಸಾಕು ಇಡೀ ಊರಿಗೆ ಊರೇ ನಡುಗುತ್ತದೆ. ಅಂತದರಲ್ಲಿ ಇವನನ್ನು ಮೂರ್ಖ ಎಂದು ಹೊಗಳುವ. ಏ ಚೈತ್ರ, ಇಂದು ನಿನ್ನ ತುಂಬ ಯೌವನದ ಸಾಗರದಲ್ಲಿ ಈಜಾಡಿ ನಿನ್ನ ಜೀವಹರಣ ಮಾಡಿ ನಾನು ಕೈಗೈಸಿ ನಗಲಿಲ್ಲ. ನಾನು ಕಲಿಯುಗದ ಕುಬೇರ, ಸಮುದ್ರನೇ ಅಲ್ಲ. ನಾಲ್ಗೆ ನಾ ಬಿಗಿ ಹಿಡಿದು ಮಾತಾಡು. ನಿನ್ನ ನಾಟಕ್ಕೆ ತಕ್ಕಂತೆ ಕುಡಿಯುವ ನೀನು ಬಯಸಿದ ಕಳನಾಯಕಿ ನಾನಲ್ಲ ಮರಿ. ಅದರಂತೆ 10 ದೋಣಿಗಳನ್ನ ವಶಪಡಿಸುವ ಆಧಾರದ ಹೆಣ್ಣು ಈ ಚೈತ್ರ ಅಲ್ಲವೇ ಅಲ್ಲ. ಈ ಹೆಣ್ಣಿಗೆ ಮರ್ಯಾದೆ ಕೊಟ್ಟು ಇಲ್ಲಿಂದ ಹೊರಟು ಹೋದರೆ ಸರಿ. ನಾನು ಹಿಡಿದಿದ್ದೆ ಹಠವೆಂದು ನಿನ್ನ ಹಠವನ್ನ ಸಾಧಿಸೋದಕ್ಕೆ ಬಂದಿದ್ದೆ ನಿಜವಾದ್ರೆ ನಿನ್ನ ಮರಣ ಈ ಗರತಿಯ ಕೈಯಲ್ಲೇ. ಚೈತ್ರ, ತುತ್ತು ಹನ್ನಕ್ಕಾಗಿ ಬೀದಿ ಬೀದಿ ಹರಿಯುತ್ತಿರುವ ಭಿಕಾರಿ ಈ ಸಮುದ್ರದ ಹೆಸರು ಹೇಳಿದರೆ ಸಾಕು ಅಷ್ಟ ದಿಕ್ಕಡಲೇ ದಿಕ್ಕ ತಪ್ಪಿ ಹೋಗುವಾಗ ನೀನು ನನಗೆ ಮರಣದ ಭಯವೇ ನಿನಗೆ. ಜೋಡಿ ಗುಂಡಿಗೆಯನ್ನು ಬ್ರಹ್ಮನಿಂದ ವರವನ್ನು ಪಡೆದು ಮೆರೆಯುತ್ತಿರುವ ಈ ಗಂಡುಗಳಿಗೆ ಮರಣದ ಶಾಪವೇ. ಇಂದು ನನ್ನ ನೆರೆಯಲ್ಲಿ ಹರಿಯುತ್ತಿರುವ ಕಾಮಜ್ವಾಲೆಯನ್ನು ತೀರಿಸಿಕೊಂಡು ನಿನ್ನ ಮೈ ಮೇಲಿರುವ ಬಟ್ಟೆಯನ್ನು ಕಳಚಿ ಶೀಲಹರಣ ಮಾಡಿ ಕೈಗೈಸಿ ನಗಲಿಲ್ಲ. ನಾನು ಕಲಿಯುಗದ ಕುಬೇರನೇ ಅಲ್ಲ.
ಮುಹೂರ್ತಗಳನ್ನೆಲ್ಲ ನಾನು ಮೊಬೈಲ್ ಫೋನ್ ನಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ನಿನ್ನ ಹೆಚ್ಚಿಗೆ ಮಾತಾಡದೆ ಸುಮ್ಮನೆ ಇಲ್ಲಿಗೆ ಬಂದ ದಾರಿಗೆ ಸುಂಕವಿಲ್ಲ ಎಂದು ಹೊರಟಾಗ ಓಹೋ, ಇದು ಸರಿಯಾದ ಸಮಯವಲ್ಲ. ಕಾಲ ಬಂದಾಗ ವಿಚಾರಿಸಿಕೊಂಡರಾಯ್ತು. ಓಕೆ. ಏ ಚೈತ್ರ, ಇಂದು ನಿನ್ನ ಗೆಳತಿ ಬಂದಿದ್ದಾಳೆಂದು ಈಗ ಬೇಡ, ಮುಂದೊಂದು ದಿನ ಕಾದಿದೆ ನಿನಗೆ ಮಾರಿಯಪ್ಪ. ಸುಮ, ನೀನೇನಾದ್ರೂ ಆದ್ರೆ ಸುಮ, ನನಗೊಂದು ಆಸೆ ಇದೆ ಕಣೆ. ಆ ಆಸೆನ ನೀನು ನೆರವೇರಿಸ್ತೀಯಾ? ಅದು ನಿನ್ನ ಕೈಲಿ ಸಾಧ್ಯವಾಗುತ್ತೆ. ಚೈತ್ರ, ಅದ್ ಯಾವ ಆಸೆ ಅಂತ ಹೇಳು. ನಿನ್ನ ಸಂತೋಷನೇ ನನಗ್ ಸಂತೋಷ ಅಂದ್ಮೇಲೆ ನಿನ್ನ ಆಸೆ